Hi, welcome back friends and students to Mahiti Dunia YouTube channel. So, Gpstr key answer bittidare. So, yoga key answer bagge nodta hogona. So, first ge, circular alli bitra notification alli itara ide. 2022 ra padvidara prathamik shikshara 6 inda 8ne taragatiya nemakatiya parikshe key uttara. So, idakkinadru objection hakoru, objection hakbodu, adakke procedure enide anta kottidare. So, prakatita key uttaragalige akshepane sallisuva abhyarthigalige suchanegalu. So, 3ne tariku shukravara ದಿಂದ ಪತ್ರಿಕೆ ಒಂದು ಕೀ ಉತ್ತರವನ್ನು ಇಲಾಖಾ ವೆಬ್ಸೈಟ್ನಲ್ಲಿ ನೋಡ್ಕೋಬೋದು ನೀವು. ಸೊ ಜಿ ಪಿ ಎಸ್ ಟಿ 2022 ಆನ್ಲೈನ್ ಅಬ್ಜೆಕ್ಷನ್ ಫ್ರಮ್ ದ ಕೀ ಆನ್ಸರ್. ಸೊ ಇಲ್ಲಿ ಅವರು ಅಬ್ಜೆಕ್ಷನ್ದು ಒಂದು ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ ಆನ್ಲೈನಲ್ಲಿ, ಅದರ ಮೂಲಕವೇ ಹಾಕ್ಬೋದು. 3ನೇ ತಾರೀಕಿಂದ 10ನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದಾರೆ. ಓಕೆ, ಬೇರೆ ಯಾವುದೇ ರೀತಿ ಅವರು ಸ್ವೀಕರಿಸೋದಿಲ್ಲ. ಮತ್ತು ಜರ್ನಲ್ಲು, ವೈಯಕ್ತಿಕ ಪ್ರಕಟಣೆಗಳು, ಗೈಡ್ಸು, ಅಂತರ್ಜಾಲ ಮೂಲಗಳ, ವಿಕಿಪೀಡಿಯಾ, ಗೂಗಲ್, ಇದರಿಂದ ಅವರು ಅದನ್ನು ಆನ್ಸರ್ ಅಂತ ಪರಿಗಣಿಸೋದಿಲ್ಲ. ನೀವು ಕರೆಕ್ಟಾದ ಪ್ರೂಫನ್ನು ಕೊಡಬೇಕಾಗುತ್ತೆ, ಕರೆಕ್ಟ್ ಆನ್ಸರ್ ಇದೆ ಅಂತ ಹೇಳಿ. ಓಕೆ, ಅದಕ್ಕೆ ದಾಖಲೆಯೊಂದಿಗೆ 50 ರೂಪಾಯಿ ಇದೆ ಶುಲ್ಕ. ಸೊ ಅದನ್ನು ಪಾವತಿಸೋದು ಕಡ್ಡಾಯ. ಪ್ರತಿ ಆಕ್ಷೇಪಣೆಗೆ, ಪ್ರತಿ ಒಂದಕ್ಕೆ 50 ರೂಪಾಯಿ ಇದೆ. ಆನ್ಲೈನ್ ಮೂಲಕ, ಯು ಪಿ ಐ ಮೂಲಕ ಅದನ್ನು ನೀವು ಮಾಡ್ಕೋಬೋದು. ಓಕೆ, ಸೊ ಇನ್ಯಾವುದೇ ರೂಪದಲ್ಲಿ ಸಂಸ್ಕರಣಾ ಶುಲ್ಕ ಪಾವತಿಸೋದಿಲ್ಲ. ಅಭ್ಯರ್ಥಿಗಳು ತಮ್ಮ ಬಳಿ ಇರುವ ಒಎಂಆರ್ ಪ್ರತಿಯೊಂದಿಗೆ ಕೀಯತ್ತೆ ತಾಳೆ ನೋಡಿ ಆಕ್ಷೇಪಣೆ ಇದ್ದಲ್ಲಿ ಸಲ್ಲಿಸ್ಬೋದು. ಓಕೆ, ಸೊ ಏನಾದರೂ ಅಬ್ಜೆಕ್ಷನ್ ಇದ್ದರೆ ಹಾಕಿ. ಸೊ ನಾವು ನೋಡ್ತಾ ಹೋಗೋಣ, ಇಲ್ಲಿ ಏನಾದರೂ ಡೌಟ್ ಬಂದರೆ, ಅಬ್ಜೆಕ್ಷನ್ ಬಂದರೆ ಆ ಕ್ವಶನ್ಗೆ ನಾವು ಡಿಸ್ಕಸ್ ಮಾಡೋಣ. ಓಕೆ, ಸೊ ಟೋಟಲಾಗಿ 150 ಮಾರ್ಕ್ಸಿನ ಜನರಲ್ ಕನ್ನಡ ಪೇಪರ್ನ ಫಸ್ಟ್ ನೋಡೋಣ. ಸೊ ಫಸ್ಟ್ ಅದರಲ್ಲಿ ಕನ್ನಡ ಪೇಪರ್ 1 ರಿಂದ 25 ಕ್ವಶನ್ಸ್. ತಮ್ಮ ಬಳಿ ಕ್ವಶನ್ ಪೇಪರ್ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇದರಲ್ಲಿ ಉತ್ತರವನ್ನು ಮಾತ್ರ ಹೇಳ್ತಾ ಹೋಗ್ತೀನಿ, ಅದು ಏನಿದೆ ಅದನ್ನು ಹೇಳ್ತಾ ಹೋಗ್ತೀನಿ. ಏನಾದರೂ ತಪ್ಪಿದ್ದಲ್ಲಿ ಅಥವಾ ಏನಾದರೂ ಪ್ರಶ್ನೆ ಇದ್ದಲ್ಲಿ ನೋಡ್ತಾ ಹೋಗೋಣ. ಸೊ ಜಿ ಪಿ ಎಸ್ ಟಿ ಆರ್ 22 ಪೇಪರ್ 1 ಜನರಲ್ ಸ್ಟಡೀಸ್. ಸೊ 1 to 25 ಕ್ವಶನ್ ನಂಬರ್ 1 ಕೀ ಆನ್ಸರ್ 3 ಆಗುತ್ತೆ. ಅನುನಾಸಿಕಗಳ ಬಗ್ಗೆ ಕೇಳಿದ್ದಾರೆ, ದಟ್ ಈಸ್ ಕರೆಕ್ಟ್, ಏನು ಪ್ರಾಬ್ಲಮ್ ಇಲ್ಲ. ಓಕೆ, ಸೊ ದಟ್ ಈಸ್ ಓಕೆ. 1 3 2 1 ರೂಢನಾಮಕ್ಕೆ ಉದಾಹರಣೆ. ಸೊ 2ಗೆ 1 ಆಗುತ್ತೆ ಮನುಷ್ಯ. ನೆಕ್ಸ್ಟ್ 3ನೇದ್ದು 2 ಆಗುತ್ತೆ. ಸೊ ಪರಿಮಾಣವಾಚಕ ಅಷ್ಟು ಇಷ್ಟು ಹಲವು ಅಂತ ಕೊಟ್ಟಿದ್ದರು, ಪರಿಣಾಮವಾಚಕ, ದಟ್ ಈಸ್ ಆಲ್ಸೋ ಕರೆಕ್ಟ್. ನೆಕ್ಸ್ಟ್ 4ನೇದಕ್ಕೆ 4 ಆನ್ಸರ್ ಆಗುತ್ತೆ, ಹೊಳೆಯಿಂದ ಪದದಲ್ಲಿ ವಿಭಕ್ತಿ ತೃತೀಯ, ದಟ್ ಈಸ್ ಆಲ್ಸೋ ಕರೆಕ್ಟ್. ನೆಕ್ಸ್ಟ್ 5ನೇದ್ದು ಆದೇಶ ಸಂಧಿಗೆ ಉದಾಹರಣೆ, ಮೈ ಪ್ಲಸ್ ತೋರು, ಮೈದೋರು, ದಟ್ ಈಸ್ ಆಲ್ಸೋ ಕರೆಕ್ಟ್ ಆನ್ಸರ್. ನೆಕ್ಸ್ಟ್ ಬೆಟ್ಟದಾವರೆ, ದಟ್ ಈಸ್ ತತ್ಪುರುಷ ಸಮಾಸ, 6ನೇದಕ್ಕೆ 4 ಆಗುತ್ತೆ, ಕರೆಕ್ಟು. 7ನೇದಕ್ಕೆ 2, 7ನೇದ್ದೇನು ಬಟ್ಟ ಬಯಲು, ಇದು ದ್ವಿರಕ್ತಿ ಆಗುತ್ತೆ. ಸೊ 7ನೇದಕ್ಕೆ 2 ಕರೆಕ್ಟ್ ಆನ್ಸರ್. ನೆಕ್ಸ್ಟ್ 8ನೇದಕ್ಕೆ 3 ಜೋಡ್ ನುಡಿ. ಸೊ ಇದಕ್ಕೆ ಯಾವುದು, ಹಾಲ್ಜೇನು. ಸೊ 8ನೇದಕ್ಕೆ ಏನಾಗುತ್ತೆ ಆನ್ಸರು, 3 ಆಗುತ್ತೆ. ನೆಕ್ಸ್ಟ್ 9ನೇದ್ದು 2, ಸೊ ಕಗ್ಗಂಟು ಅಂದರೆ ಏನು, ಬಗೆಹರಲಾರದ ಸಮಸ್ಯೆ. ಸೊ 9ಕ್ಕೆ 2 ಆನ್ಸರ್ ಆಗುತ್ತೆ. 10ನೇದಕ್ಕೆ 1, 10ನೇದೇನು ಸಾಮಾನ್ಯಾರ್ಥಕ ವಯಕ್ಕೆ ಉದಾಹರಣೆವಿದು, ಸೊಗಸಾಗಿ. ಸೊ 10ನೇದಕ್ಕೆ 1 ಆನ್ಸರ್ ಆಗುತ್ತೆ. ನೆಕ್ಸ್ಟ್ 11ನೇದು ತತ್ಸಮ ತದ್ಭವ ರೂಪ, ವೈಶಾಖಕ್ಕೇನು ಬೇಸಗೆ, ಅಂದರೆ 11ಕ್ಕೆ 4 ಆಗುತ್ತೆ. 12ನೇ ಕ್ವಶನ್ನು, ಮಹಾಶಕ್ತನಾದ ದೇವರು ಸಮಸ್ತ ಲೋಕಗಳನ್ನು ಪ್ರೀತಿಯಿಂದ ಕಾಪಾಡುವನು. ಸೊ ಇಲ್ಲಿ ಕರ್ತೃಪದ ಏನು, ದೇವರು. ಓಕೆ, 12ಕ್ಕೆ 3 ಆನ್ಸರ್ ಆಗುತ್ತೆ. ನೆಕ್ಸ್ಟ್ 19, ಭತ್ತ ಎಂಬ ಅರ್ಥ ನೀಡುವ ಪದವಿದು, ಅದು ಕಳವೆ ಆಗುತ್ತೆ. 13, 12, 14ನೇದಕ್ಕೆ 4 ಜ್ಞಾನಿಗೆ ಅಜ್ಞಾನಿ ವಿರುದ್ಧಾರ್ಥಕ ಪದ. ಸೊ 14ಕ್ಕೆ 4, 15ಕ್ಕೆ 1, ದಟ್ ಈಸ್ ಏನು, ಮರಣ 1, ಪರಿಶುದ್ಧತೆ ಪಾತಿ, ಇದನ್ನು ಅರ್ಥ ಇರೋದು ಮಡಿ ಆಗುತ್ತೆ. ಸೊ 15ಕ್ಕೆ 1, 16ನೇದಕ್ಕೂ ವಿವೇಕ ಶಾಲೆಗೆ ಹೋಗುತ್ತಾನೆ. ಈ ವಾಕ್ಯದಲ್ಲಿ ಗೆರೆ ಎಳೆದಿರುವ ಪದದಲ್ಲಿನ ಕಾಲಸೂಚಕ ಪ್ರತ್ಯಯ ಉತ್ತ ಆಗುತ್ತೆ. ಸೊ 16ಕ್ಕೆ 3, ಸೊ ವೆರಿ ಈಸಿ ಇದೆ. ಸೊ 17ಕ್ಕೆ ನೋಡ್ತಾ ಹೋಗೋಣ. ಸೊ 17ಕ್ಕೆ, ನಾನು ಸದಾಕಾಲ ಒಳ್ಳೆಯ ಯೋಚನೆ ಮಾಡುವೆ. ಸೊ ಇಲ್ಲಿ ನನಗೆ ಒಂದು ಡೌಟ್ ಬರ್ತಾ ಇದೆ 17ನೇ ಕ್ವಶನ್ಗೆ. 17ನೇ ಕ್ವಶನ್ನು ನಿಮಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಮಾಡಿ. ಸೊ ನಾನು ಸದಾಕಾಲ ಒಳ್ಳೆಯ ಯೋಚನೆ ಮಾಡುವೆ, ಈ ವಾಕ್ಯದಲ್ಲಿ ಮಾಡುವೆ ಪದದಲ್ಲಿನ ಕ್ರಿಯಾರೂಪ. ಓಕೆ, ಸೊ ಮಾಡುವೆ ಕ್ರಿಯಾ, ಮಾಡುವೆ ಅಂದರೆ ಸಂಭಾವನಾ ಬರುತ್ತೆ, ಫ್ಯೂಚರ್. ಪ್ರಶ್ನಾರ್ಥಕ ಅಂದರೆ ಪ್ರಶ್ನಾರ್ಥಕ ಚಿಹ್ನೆ ಇಲ್ಲ ಇಲ್ಲಿ. ಸೊ 1ನೇ ಕ್ವಶನ್ ಅಲ್ಲ, 1ನೇ ಆನ್ಸರ್ ಅಲ್ಲ, ನಿಷೇಧಾರ್ಥಕ ಅಲ್ಲ, ನೆಗೆಟಿವ್ ಸೆಂಟೆನ್ಸ್ ಅಲ್ಲ. ಸೊ ಇದು ಸಂಭಾವನಾರ್ಥಕ ಆಗುತ್ತಾ ವಿದ್ಯಾರ್ಥಕ? ವಿದ್ಯಾರ್ಥಕ ಅಂದರೆ ರಿಕ್ವೆಸ್ಟ್ ಮತ್ತು ಆರ್ಡರ್ ಮಾಡೋದಾಗುತ್ತೆ. ನಾನು ಸದಾಕಾಲ ಒಳ್ಳೆಯ ಯೋಚನೆ ಮಾಡುವೆ, ಇದರಲ್ಲಿ ರಿಕ್ವೆಸ್ಟು ಇಲ್ಲ, ಆರ್ಡರು ಇಲ್ಲ. ವಿದ್ಯಾರ್ಥಕ ಹೇಗಾಗುತ್ತೆ, 17ನೇದಕ್ಕೆ 2 ಹೇಗಾಗುತ್ತೆ? ನನಗೆ ಯಾರಾದರೂ ಕಮೆಂಟ್ ಬಾಕ್ಸ್ನಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ, 17ಕ್ಕೆ 2 ಆಗುತ್ತಾ 3 ಆಗುತ್ತಾ? ಕ್ವಶನ್ ನಂಬರ್ 17, 2 ಆಗುತ್ತಾ 3 ಆಗುತ್ತಾ? ಓಕೆ, ಸೊ ನನ್ನ ಗೆಸ್ ಪ್ರಕಾರ 3 ಆಗುತ್ತೆ ಇದು. ಯಾರಾದರೂ ಗೊತ್ತಿದ್ದರೆ ದಯವಿಟ್ಟು ನನ್ನ ಕರೆಕ್ಟ್ ಮಾಡಿ. ಓಕೆ, ಸೊ 18ನೇ ಕ್ವಶನ್, 4ನೇದ್ದು.
ಸೊ ಒಂದು ಅಭಿಪ್ರಾಯದ ವಿವರಣೆಯ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಲೇಖನ ಚಿಹ್ನೆಯನ್ನು ಬಳಸಲಾಗುತ್ತದೆ. ವಿವರಣಾತ್ಮಕ 18ನದಕ್ಕೆ 4 ಕರೆಕ್ಟ್ ಇದೆ. 19ನೇದು ಸೊ ಬರ್ತಾನೆ ಗ್ರಾಂಥಿಕ ರೂಪ ಬರುತ್ತಾನೆ. 20ನೇ ಕ್ವಶನ್ನಿಗೆ ಸರಿಯಾದ ರೂಪವಿದು. ಸೊ ಇದು 20ನೇ ಕ್ವಶನ್ನಿಗೆ ಒಂದನೇದಾಗುತ್ತೆ. ಸೊ ಅನಿವರ್ಚನೀಯ ನೀ ಮುಂದೆ ಇಳಿ ಬರಬೇಕು. 21 21ನೇದಕ್ಕೆ ಅಣ್ಣ ಪದದ ಬಹುವಚನ ಅಣ್ಣಂದಿರಾಗುತ್ತೆ. 21 4. ಸೊ 22 ಮಾಲೆಯ ಈ ಪದವು ಅಕ್ಷರಗಣಗಳಲ್ಲಿ ಇದಾಗಿದೆ ಬಗಣ ಆಗುತ್ತೆ. 2ನೇದು 22 2. 23ನೇದು ಅಲಂಕಾರ ಯಾವುದು? ಸೊ ಹಾಲೆರದಂತೆ ಅಂತ ಇದೆ. ಸೊ ಇದು ಉಪಮಾಲಂಕಾರ. 24ನೇದು ಷಟ್ಪದಿ ಬ್ರಹ್ಮ ರಾಘವಂಕ. 24 2. 25 ತಾಳ್ಮೇಯ. ಓಕೆ, 24ನೇದಕ್ಕೆ 4ನೇದು ಆನ್ಸರ್ ಆಗುತ್ತೆ. ಓಕೆ, ಸೊ ಸಿಮಿಲರ್ಲಿ ನೋಡ್ತಾ ಹೋಗೋಣ. ನೆಕ್ಸ್ಟು ಜನರಲ್ ಇಂಗ್ಲೀಷ್. ಕನ್ನಡದಲ್ಲಿ ಯಾವುದೇ ಥರದಂಥ ಅಬ್ಜೆಕ್ಷನ್ ಹಾಕೋದಿದ್ರೆ 17ನೇ ಕ್ವಶನ್ ಅಂತ ಅನಿಸುತ್ತೆ. ಸೊ ಲೆಟ್ಸಿ, ಯಾವುದಾದ್ರು ಗೊತ್ತಿರೋದಿದ್ದರೆ ಕಮೆಂಟ್ ಮಾಡಿ. ವಿದ್ಯಾರ್ಥಕ ಕರೆಕ್ಟ್ ಅಂತ ಅನಿಸಿದರೆ ನಿಮಗೆ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಇಲ್ಲ ಸರ್ ಸಂಭವನಾರ್ಥಕ ಅಂತ ಹೇಳಿದರೆ ಅದು ಕೂಡ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಓಕೆ, ಸೊ ಕನ್ನಡದಲ್ಲಿ ಯಾವುದೇ ಥರದಂಥ ಪ್ರಾಬ್ಲಮ್ ಇಲ್ಲ, ಅದು ಒಂದು ಸ್ವಲ್ಪ ಹೇಳಿ. ನೆಕ್ಸ್ಟ್ ಪೇಪರ್ 1 ಜನರಲ್ ಸ್ಟಡೀಸ್. ಜನರಲ್ ಸ್ಟಡೀಸಿಗೆ ಕ್ವಶನ್ ನಂಬರ್ 26ರಿಂದ ಸ್ಟಾರ್ಟ್ ಆಗುತ್ತೆ, ಎಂಡ್ ಆಗೋದು 50ಕ್ಕೆ ಎಂಡ್ ಆಗುತ್ತೆ. ಸೊ ನೋಡ್ತಾ ಹೋಗೋಣ 26ನೇದು ಕ್ವಶನ್ಗೆ ಫಸ್ಟು. ಸೊ ಇದು ಇರ್ರೆಗ್ಯುಲರ್ ಬರುತ್ತೆ. ಓಕೆ, 26ನೇದಕ್ಕೆ 3. ನೆಕ್ಸ್ಟ್ 27ನೇದಕ್ಕೆ 2. 27ನೇದಕ್ಕೆ 2 ಕಾಮನ್ ನೋನ್ ಆಗುತ್ತೆ. 28ನೇದಕ್ಕೆ 4 ದ ಆಗುತ್ತೆ, ದ ಗ್ರೇಟೆಸ್ಟ್. ನೆಕ್ಸ್ಟು 29 ಇಸೆಂಟ್ ಶಿ ಆಗುತ್ತೆ. ನೆಕ್ಸ್ಟು 30ಕ್ಕೆ 2 ಇಂಟ್ರಾಗೇಟಿವ್ ಸೆಂಟೆನ್ಸ್. 30ಕ್ಕೆ 2 ಇಂಟ್ರಾಗೇಟಿವ್ ಸೆಂಟೆನ್ಸ್ ಆಗುತ್ತೆ. 31ನೇದಕ್ಕೆ ಏನಾಗುತ್ತೆ? 31ನೇದಕ್ಕೆ ಹೂ ವಿಸಿಟೆಡ್ ದ ವೆಸ್ಟರ್ನ್ ಕಂಟ್ರೀಸ್ ಆಗುತ್ತೆ, ಎರಡನೇ ಆಪ್ಷನ್. 32ನೇದಕ್ಕೆ 3 ಲರ್ನರ್ ಆಗುತ್ತೆ. 33ಕ್ಕೆ 4 ವಿ ಆಗುತ್ತೆ. 34ನೇದಕ್ಕೆ ಕ್ವಶನ್ನು. 34ದಕ್ಕೆ 2ನೇದಾಗುತ್ತೆ, ಎ ಇ ಡಿ ಬಿ ಎಫ್ ಆಗುತ್ತೆ, ಎ ಇ ಡಿ ಸಿ ಬಿ ಎಫ್ ಆಗುತ್ತೆ. ಓಕೆ, ಸೊ ಸಿಮಿಲರ್ಲಿ ಗೋ ಫಾರ್ 35th ಕ್ವಶನ್. 35th ಕ್ವಶನ್ಗೆ ಚೂಸ್ ದ ರೈಟ್ ಡಿಕ್ಷನರಿ ಆರ್ಡರ್ ಆಫ್ ದ ವರ್ಡ್. ಸೊ 35ನೇದಕ್ಕೆ ಏನಾಗುತ್ತೆ? 3 ಆಗುತ್ತೆ, ಬ್ಲಾಸಮ್, ಬೋದರ್, ಬ್ರದರ್ ಆ್ಯಂಡ್ ಬರ್ಗ್ಲರ್. 36ನೇದಕ್ಕೆ ಶಿ ಈಸ್ ಬ್ಯೂಟಿಫುಲ್ ಬಟ್ ಪೂರ್ ಆಗುತ್ತೆ. ಸೊ 36ನೇದಕ್ಕೆ 1. 37 ಸುಮಾ ಡ್ಯಾಶ್ ಟೆಂಪಲ್ ಎವ್ರಿ ಡೇ ವಿಸಿಟ್ಸ್ ಆಗುತ್ತೆ. 37ನೇದಕ್ಕೆ 2. 38 3 ಆಗುತ್ತೆ, ಈ ವಾಕ್ಡ್ ಇನ್ ಟು ದ ಥಿಯೇಟರ್ ಆಗುತ್ತೆ. 39ನೇದು ಈ ಇಟ್ ಈಸ್ ವೆರಿ ಕೋಲ್ಡ್ ಔಟ್ಸೈಡ್ ಸಿಟ್ ಬೈ ದ ಫೈರ್ ಆ್ಯಂಡ್ ವಾರ್ಮ್ ಅಪ್ ಆಗುತ್ತೆ. 39ನೇದಕ್ಕೆ 2 ಆಗುತ್ತೆ. 40ನೇದು ಐಡೆಂಟಿಫೈ ದ ವರ್ಡ್ ವಿತ್ ದ ಕರೆಕ್ಟ್ ಸ್ಪೆಲ್ಲಿಂಗ್ ಮಿಸ್ಟ್ರಿ. 40ಕ್ಕೆ 1 ಆಗುತ್ತೆ. 41 ಈಸ್ ಜಾಬ್ ಹಂಟ್ ಈಸ್ ಪ್ರೂವ್ಡ್ ಫ್ರೂಟ್ಲೆಸ್ ನಾವ್ ಈಸ್ ಟ್ರೇಡಿಂಗ್ ವಾಟರ್. ಸೊ ಏನಾಗುತ್ತೆ 41ನೇದಕ್ಕೆ? 3ನೇದು ಮೇಕಿಂಗ್ ನೋ ಪ್ರೋಗ್ರೆಸ್ ಆಗುತ್ತೆ. 42 ಐ ಹ್ಯಾವ್ ರಿಟರ್ನ್ ಎ ಲೆಟರ್. 42ನೇದು 1 ಆಗುತ್ತೆ. ಓಕೆ, 43ನೇದು ಏನಾಗುತ್ತೆ? ಮ್ಯಾನ್ ಈಸ್ ಎ ಸೋಷಿಯಲ್ ಅನಿಮಲ್. ಸೊ ಹಿಯರ್ ಐಡೆಂಟಿಫೈ ದ ಸಬ್ಜೆಕ್ಟ್. ಸೊ ಆಬ್ವಿಯಸ್ಲಿ ಇಟ್ ಈಸ್ ಎ ಮ್ಯಾನ್. ಓಕೆ, 43 4 ಆಗುತ್ತೆ. ಸೊ 44ನೇದು ಎಕ್ಸ್ಕ್ಯೂಸ್ ಮೀ ಕ್ಯಾನ್ ಯು ಹೆಲ್ಪ್ ಮೀ ಇನ್ ಲೊಕೇಟಿಂಗ್ ದ ಬುಕ್ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್. ಸೊ ಇಲ್ಲಿ ಏನಾಗುತ್ತೆ? ಸೀಕಿಂಗ್ ಇನ್ಫಾರ್ಮೇಷನ್. 44ನೇದು 1 ಆಗುತ್ತೆ. ನೆಕ್ಸ್ಟ್ 45 ಆಕ್ಷನ್ ಸ್ಪೀಕ್ಸ್ ಲೌಡರ್ ದ್ಯಾನ್ ವರ್ಡ್ಸ್ ಆಗುತ್ತೆ. ಸೊ 45ನೇದು 2. ಸೊ 46ನೇದು ಡೈರೆಕ್ಟಾಗಿ 3ನೇದಾಗುತ್ತೆ, ಎ ಸಿ ಬಿ ಇ ಡಿ. ಓಕೆ, ಸೊ 47ನೇದು ಇದು ಟು ಫೆಚ್ ವಾಟರ್ ಆಗುತ್ತೆ. 48ನೇದು ಬ್ಲಡ್ ಆಗುತ್ತೆ. ಓಕೆ, ಸೊ 49ನೇದು ಐರನ್ ರಾಡ್ ಆಗುತ್ತೆ. 50ನೇದು ಮ್ಯಾಂಗೋಸ್ ಆಗುತ್ತೆ. ಓಕೆ, ಸೊ ಇಂಗ್ಲೀಷಲ್ಲಿ ಯಾವುದೇ ಥರದಂಥ ತೊಂದರೆ ಇಲ್ಲ, ಎಲ್ಲ ಕರೆಕ್ಟಾಗಿದೆ ಅಂತ ಅನಿಸುತ್ತೆ. ಸೊ ನೋ ಅಬ್ಜೆಕ್ಷನ್ಸ್ ಇನ್ ಇಂಗ್ಲೀಷ್. ಓಕೆ, ನೆಕ್ಸ್ಟ್ ಗೋ ಫಾರ್ ಜಿ ಕೆ ಕನ್ನಡ ಮೀಡಿಯಂ ಸಾಮಾನ್ಯ ಜ್ಞಾನ. ಓಕೆ, ಇಂಗ್ಲೀಷ್ ಮೇಡಮ್. ಸೊ ಲೆಟ್ ಸಿ 51ನೇದು. ಓಕೆ, 51ರಿಂದ 75 ಕ್ವಶನ್ಸ್ ಕವರ್ ಮಾಡೋಣ ಇವಾಗ. ಸೊ 51st ಕ್ವಶನ್. ಏನು 51? ಚಿದಂಬರ ರಹಸ್ಯ ಯಾರು ಬರೆದಿದ್ದಾರೆ? ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. 51ನೇ ಕ್ವಶನ್ಗೆ 2. 52ನೇದ್ದು ಏನು? ಭಾರತದ ನೆಪೋಲಿಯನ್ ಅಂತ ಸಮುದ್ರಗುಪ್ತ ಕರೀತಾರೆ, ಸೆಕೆಂಡ್ ಆಪ್ಷನ್. 53 ಸೊ ಬೋರ್ಡ್ ಆಫ್ ಕಂಟ್ರೋಲ್ ಬಿ ಸಿ ಸಿ ಅಂತ ಕರಿತೀವಿ. 53ಗೆ 3 ಬೋರ್ಡ್ ಆಫ್ ಕಂಟ್ರೋಲ್ ಆಫ್ ಕ್ರಿಕೆಟ್ ಇನ್ ಇಂಡಿಯಾ. 54ಗೆ ಏನು? ಲಂಡನ್ ಲಾರ್ಡ್ಸ್ ಕ್ರಿಕೆಟ್ ಗ್ರೌಂಡ್ ಎಲ್ಲಿದೆ? ಲಂಡನ್ನಲ್ಲಿದೆ. 54ಗೆ 4. 55 ಭಾರತದ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸೋದು 28th February. ಸೊ 55ಗೆ 1. ನೆಕ್ಸ್ಟ್ 56 ವೈರಸ್ಗಳ ಬಗೆಗಿನ ಅಧ್ಯಯನದ ವೈರಾಲಜಿ 56ಗೆ 2. 57 ಕನ್ನಡದ ಬೆಟ್ಟದ ಉಪನೀತ್ ರಾಜ್ಕುಮಾರ್ 57ಗೆ 1. 58ಗೆ ಕೆನಡಾದ ರಾಜಧಾನಿ ಒಟಾವೊ 58ಕ್ಕೆ 1. ಓಕೆ,
ನೆಕ್ಸ್ಟ್ 59 ಈ ಕೆಳಗಿನಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ. 59 ರೆವಲ್ಯೂಷನ್ ಬಗ್ಗೆ ಕೊಟ್ಟಿದ್ದಾರೆ, ರೆಡ್ ರೆವಲ್ಯೂಷನ್ ಊಲ್ ಅದು ಹೊಂದಾಣಿಕೆ ಆಗೋಲ್ಲ. ನೆಕ್ಸ್ಟ್ 60 ಏನಾಗುತ್ತೆ, 3 ಆಗುತ್ತೆ, 36 ಆನ್ಸರ್. 61 ಆಗುತ್ತೆ, 27 ಆನ್ಸರ್. 63 2 ಆಪ್ಷನ್ ಆಗುತ್ತೆ. ಓಕೆ, ನೆಕ್ಸ್ಟ್ 64 1 ಆನ್ಸರ್ ಆಗುತ್ತೆ, 36. 65 4 ಆನ್ಸರ್ ಆಗುತ್ತೆ, 60 meter. 66 1 ಆಗುತ್ತೆ, 50. 67 ಸೊ ಅಗೇನ್ ನನಗೆ ಇಲ್ಲಿ ಒಂದು ಡೌಟ್ ಬರ್ತಾ ಇದೆ. ಸೊ ನಿಮಗೇನಾದರೂ ಈ ಡೌಟ್ ಇದ್ದರೆ ಹೇಳಿ ನನಗೆ. ಇಲ್ಲಿ ರಫೇಲ್ ನಾಡಲ್, ಸೊ 67 ಕ್ವಶನ್ಗೆ ಅತಿ ಹೆಚ್ಚು ಪುರುಷರ ಲಾನ್ ಟೆನ್ನಿಸ್ ಗ್ರ್ಯಾಂಡ್ ಸ್ಲ್ಯಾಮ್ ಪ್ರಶಸ್ತಿ ಪಡೆದ ಆಟಗಾರ. ಸೊ ಇಲ್ಲಿ ರೋಜರ್ ಫೆಡರರ್ ಮತ್ತು ರಾಫೆಲ್ ನಡಾಲ್ ಇಬ್ಬರು ಇದ್ದಾರೆ. ಸೊ ರೋಜರ್ ಫೆಡರರ್ ಲಾನ್ ಟೆನ್ನಿಸ್, ರಫೇಲ್ ನಡಾಲ್ ಕ್ಲೇ ಅಂತೀವಿ ಮಣ್ಣಿಂದು ಕೆಂಪು ಕಲರು, ಇದು ಹಸಿರು ಕಲರು. ಸೊ ರೋಜರ್ ಫೆಡರರು ಹಸಿರು ಕಲರ್ ಅಂದರೆ ಲಾನ್ ಟೆನ್ನಿಸ್ ಬರ್ತದೆ, ರಾಫೆಲ್ ನಡಾಲು ಕ್ಲೇ ಬರುತ್ತೆ. ಬಟ್ ಇಲ್ಲಿ ಲಾನ್ ಟೆನ್ನಿಸ್ ಕೊಟ್ಟಿದ್ದಾರೆ ಅತಿ ಹೆಚ್ಚು ಗ್ರ್ಯಾಂಡು, ರೋಜರ್ ಫೆಡರರ್ ಅಂತ ಅಂದ್ಕೊಂಡಿದ್ದೀನಿ. ಸೊ 67 ಕರೆಕ್ಟ್ ಮಾಡಿ, ನಾನು ಹೇಳ್ತಾ ಇರೋದು ಏನಾದರೂ ರಾಂಗ್ ಇದ್ದರೆ. ಸೊ 67 ಅವ್ರು ಕೊಟ್ಟಿರೋ ಆನ್ಸರು 3 ಅಂದರೆ ರಫೇಲ್ ನಡಾಲ್. ಬಟ್ ನನಗೆ ಅನ್ನಿಸ್ತಾ ಇರೋದು, ಮೂಲಗಳಿಂದ ಹೇಳ್ತಾ ಇರೋದು ಇದು ರೋಜರ್ ಫೆಡರರ್. ಸೊ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. 67 ಆನ್ಸರು 2 or 3 ಅವ್ರು ಕೊಟ್ಟಿರೋದು ಕರೆಕ್ಟ್ ಆಗಿದೆಯಾ. ಓಕೆ, ಸೊ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯನ ಹಂಚ್ಕೊಳ್ಳಿ ಕಮೆಂಟ್ ಸೆಕ್ಷನಲ್ಲಿ, ನನ್ನ ತಪ್ಪಿದ್ರೆ ಕರೆಕ್ಟ್ ಮಾಡಿ. ಓಕೆ, ನೆಕ್ಸ್ಟ್ 68 ಜಲಶಕ್ತಿ ಅಭಿಯಾನ, ಪ್ರತಿ ಮನೆಗೂ ಕೊಳವೆಯಲ್ಲಿ ನೀರು ಸರಬರಾಜು ಮಾಡುವುದು. ಸೊ ಟು ಪ್ರೊವೈಡ್ ಪೈಪ್ಡ್ ವಾಟರ್ ಫೆಸಿಲಿಟಿ ಟು ಎವ್ರಿ ಹೌಸ್ ಹೋಲ್ಡ್. ಓಕೆ, 69 2 BM ಹೆಗಡೆ ಅವರಿಗೆ ಪದ್ಮಶ್ರೀ ಕೊಟ್ಟಿದ್ದಾರೆ. ಓಕೆ, ವೈದ್ಯಕೀಯ ಕ್ಷೇತ್ರದಲ್ಲಿ. ಸೊ 70 ಆನ್ಸರು 2 ವೆಸ್ಟ್ ಬೆಂಗಾಲ್ ಆಗುತ್ತೆ. ಇಲ್ಲಿ ರೀಡರ್ ಬೋರ್ಡ್ ಲೈಬ್ರರಿ ಇದೆ, ಅದು ಪಶ್ಚಿಮ ಬಂಗಾಳ ಆಗುತ್ತೆ. 71 ಪಂಪ ಅವಾರ್ಡ್, ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಕೊಡುವ ಸಾಹಿತ್ಯಿಕ ಗೌರವ ಪ್ರಶಸ್ತಿ, ಅತ್ಯಂತ ಅತ್ಯುನ್ನತ ಪ್ರಶಸ್ತಿ. 72 ಸೊ ಚೀಫ್ ಮಿನಿಸ್ಟರ್ ರೈತ ವಿದ್ಯಾನಿಧಿ ಆಗುತ್ತೆ ಇದು. 72 1 ಆನ್ಸರ್ ಆಗುತ್ತೆ. 73 ಗ್ಲಾಸ್ಗೋ ಆಗುತ್ತೆ. ಸೊ 74 HD ದೇವೇಗೌಡ, ವಾಟ್ ಈಸ್ ದ್ಯಾಟ್, ಜೀವನ ಚರಿತ್ರೆ, ದ ಫೋರಸ್ ಇನ್ ದ ಫೀಲ್ಡ್ ಆ್ಯಂಡ್ ಅನ್ಎಕ್ಸ್ಪ್ಲೋರ್ಡ್ ಲೈಫ್. 75 4 ಆಗುತ್ತೆ, ಚೀನಬ್ರಿವರ್, ವಿಶ್ವದ ಅತಿ ಎತ್ತರದ ರೈಲ್ವೆ ಸೇತು ಇರೋದು. ಸೊ ಈ ಸೆಕ್ಷನ್ನಲ್ಲಿ ಒಂದೇ ಅಬ್ಜೆಕ್ಷನ್ ನನಗೆ ಕಾಣಿಸ್ಕೊತಾ ಇರೋದು. ಸೊ ಜನರಲ್ ಕನ್ನಡ ಮೀಡಿಯಂ ಸಾರಿ GK ಸೆಕ್ಷನಲ್ಲಿ, ಸೊ ರೋಜರ್ ಫೆಡರರ ಅಥವಾ ರಫೇಲ್ ನಡಾಲ್ ಕೊಟ್ಟಿರೋದು ಕರೆಕ್ಟ್ ಇದೆ. ಸೊ ಅದನ್ನೊಂದು ನೋಡ್ಕೊಂಬಿಡಿ. ಸೊ ಅದು ಒಂದು ಡೌಟ್ ಇದೆ. ನೆಕ್ಸ್ಟು, ಸೊ ಸೈಕಾಲಜಿ ಚೈಲ್ಡ್ ಡೆವಲಪ್ಮೆಂಟ್. ಸೊ ಇದರಲ್ಲಿ ಕೂಡ ನೋಡ್ತಾ ಹೋಗೋಣ, ವೆರಿ ಫಾಸ್ಟಾಗಿ ನೋಡೋಣ. ಭಾಳ ಕ್ವಶನ್ಸ್ ಇದ್ದಾವೆ, ಜಸ್ಟ್ ಎನಿಥಿಂಗ್ ವಿಚ್ ಈಸ್ ನಾಟ್ ಬಿಕಾಸ್ ಇಟ್ಸ್ ಟಫ್ ಇದೆ ಸ್ವಲ್ಪ. ಸೊ ಫಸ್ಟ್ 76 76 ಡಿಸೆಕ್ಲಿಪಿಯಾ ಸ್ಥಿತಿ ಯಾವುದಕ್ಕಿದೆ? ಸೊ ರೀಡಿಂಗ್. ಸೊ 76 1, 77 1 ಕರೆಕ್ಟ್ ಆನ್ಸರ್. ವೆನ್ ಎ ಪರ್ಸನ್ ಈಸ್ ಫೀಲಿಂಗ್ ಫ್ರಸ್ಟ್ರೇಟೆಡ್, ಹತಾಶೆಗೊಳಗಾದಾಗ. 77 78 3 ಆಗುತ್ತೆ. ಓಕೆ, ಸೊ 78 ಪಾಲ್ಗೊಳ್ಳುವಿಕೆ ಅವಲು ಪಾರ್ಟಿಸಿಪೇಷನ್. 79 ರೆಸ್ಪಾನ್ಸ್ ಆಗುತ್ತೆ 1. 80 2 ಕೇಸ್ ಸ್ಟಡಿ ಆಗುತ್ತೆ. 81 3 ಅಡಾಲಸೆನ್ಸ್ ಆಗುತ್ತೆ. 82 1 ಸ್ಟೇಟ್ಮೆಂಟ್ 1 ಇಸ್ ಕರೆಕ್ಟ್, ಬಿ ಈಸ್ ಸಬ್ಸ್ಟ್ಯಾನ್ಷಿಯಲ್ ಟು ಸ್ಟೇಟ್ಮೆಂಟ್. ಸೊ 82 1 ಆಗುತ್ತೆ. ನೆಕ್ಸ್ಟ್ 83 ಪ್ರಿನ್ಸಿಪಲ್ ಆಫ್ ಇನಿಕ್ನೆಸ್ ಸೆಕೆಂಡ್ ಆಗುತ್ತೆ, ಅನನ್ಯತ್ವೆಯ ತತ್ವ. 84 ಎರಡನೇ ಆಪ್ಷನ್ ಆಗುತ್ತೆ. 85 ಫೀಲಿಂಗ್ ಲೋನ್ಲಿನೆಸ್ ಆಗುತ್ತೆ. 85 3 ಆಪ್ಷನ್ ಒಂಟಿತನದ ಭಾವ ಆಗುತ್ತೆ. ನೆಕ್ಸ್ಟ್ 86 4 ಸೋಷಿಯಲ್ ಟ್ರಾನ್ಸ್ಮಿಷನ್ ಆಗುತ್ತೆ. 87 1 ಅನಾಮಿ ಆಗುತ್ತೆ, ಸಂಬಂಧ ಭಾವ ಹೀನ ಹಂತ. 88 ಹೈಟ್ ಆಫ್ ದ ಗರ್ಲ್ಸ್ ಈಸ್ ಮೋರ್ ದಟ್ ಆಫ್ ಬಾಯ್ಸ್. 88 4 ಆಗುತ್ತೆ. ಓಕೆ, ಮತ್ತೇನಾಗುತ್ತೆ? 89 1 ಆಗುತ್ತೆ. 90 1 ಆಗುತ್ತೆ. 91 2 ಆಗುತ್ತೆ. 92 2 93 3 ಓಕೆ, 94 2
ತೊಂಬತ್ತೈದಕ್ಕೆ ಒಂದು, ತೊಂಬತ್ತಾರಕ್ಕೆ ನಾಲ್ಕು, ತೊಂಬತ್ತೇಳಕ್ಕೆ ಮೂರು, ತೊಂಬತ್ತೆಂಟಕ್ಕೆ ಮೂರು, ತೊಂಬತ್ತೊಂಬತ್ತಕ್ಕೆ ಎರಡು, ನೂರಕ್ಕೆ ಎರಡು. ಓಕೆ, ಸೊ ನೆಕ್ಸ್ಟ್ ಪೇಜ್ ನೋಡ್ತಾ ಹೋಗೋಣ. ಓಕೆ, ಇದೇ ಥರ ನೋಡ್ತಾ ಹೋಗಿ ನೀವು. ಸೊ ನೂರ ಒಂದರಿಂದ ಕರೆಕ್ಟಾಗಿ ಆನ್ಸರ್ಗಳನ್ನ, ಸೊ ಯಾವುದೇ ಥರದಂತಹ ಅಬ್ಜೆಕ್ಷನ್ಸ್ ಇಲ್ಲಿ ಬರೋದಿಲ್ಲ. ಸೊ ನೂರ ಒಂದಕ್ಕೆ ಎರಡು ಆನ್ಸರ್ ಆಗುತ್ತೆ, ಸರಿ, ನೂರ ಒಂದಕ್ಕೆ ಒಂದು ಆನ್ಸರ್ ಆಗುತ್ತೆ, ನೂರ ಎರಡಕ್ಕೆ ಮೂರು ಆನ್ಸರ್ ಆಗುತ್ತೆ. ಸೊ ನೂರ ಮೂರಕ್ಕೆ ನಾಲ್ಕು, ನೂರ ನಾಲ್ಕಕ್ಕೆ ಮೂರು. ಸೊ ಇದೇ ಥರ ಕಂಟಿನ್ಯೂ ಆಗ್ತಾ ಹೋಗುತ್ತೆ, ನೂರ ಒಂದು, ನೂರ ಐದು. ಸೊ ಯಾವುದೇ ಥರದಂತಹ ತೊಂದರೆ ಇಲ್ಲ ಇಲ್ಲಿ. ಸೊ ನೂರ ಆರು, ನೂರ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಸೊ ನೂರ ಹದಿಮೂರು, ಓಕೆ, ನೂರ ಹದಿಮೂರಕ್ಕೆ ಮೂರು, ನೂರ ಹದಿನಾಲ್ಕಕ್ಕೆ ನಾಲ್ಕು, ನೂರ ಹದಿನೈದಕ್ಕೆ ಎರಡು, ನೂರ ಹದಿನಾರಕ್ಕೆ ನಾಲ್ಕು, ಸೊ ನೂರ ಹದಿನೇಳಕ್ಕೆ ಎರಡು ಮೌಲೀಕರಣ, ನೂರ ಹತ್ತೊಂಬತ್ತಕ್ಕೆ ಮೂರು, ಸೊ ನೂರ ಇಪ್ಪತ್ತಕ್ಕೆ ಎರಡು. ಸೊ ಈ ಥರ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಯಾವುದೇ ಥರದಂತಹ ಸಮಸ್ಯೆ ಇಲ್ಲ ನೂರ ಇಪ್ಪತ್ತೈದರವರೆಗೂ. ಸೊ ನೂರ ಇಪ್ಪತ್ತಾರರಿಂದ ನೋಡೋಣ. ಸೊ ಹೆಲ್ತ್ ಆ್ಯಂಡ್ ವ್ಯಾಲ್ಯೂ ಎಜುಕೇಷನ್, ಸೊ ನೂರ ಇಪ್ಪತ್ತಾರು ಫಸ್ಟ್ ಒನ್ ಬ್ಯಾಕ್ಟೀರಿಯಾ ಆಗುತ್ತೆ, ಅದು ಸೆಕೆಂಡ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಬೆಳವಣಿಗೆ ಆಗುತ್ತೆ, ಗ್ರೋತು. ನೂರ ಇಪ್ಪತ್ತೇಳು ಕರೆಕ್ಟಾಗಿದೆ, ಮಸ್ಕಿಟೋ ಕರೆಕ್ಟಾಗಿದೆ, ಮಸ್ಕಿಟೋ ಆರ್ ಅನಿಮಲ್ ಬೈಟ್ಸ್, ಈ ನೂರ ಇಪ್ಪತ್ತೆಂಟಕ್ಕೆ. ಓಕೆ, ನೂರ ಇಪ್ಪತ್ತೊಂಬತ್ತು ಪ್ರಿಯರ್ ಟ್ರೀಟ್ಮೆಂಟ್ ಅಂದರೆ ಆಕಸ್ಮಿಕ, ನೂರ ಇಪ್ಪತ್ತೊಂಬತ್ತಕ್ಕೆ ಎರಡಾಗುತ್ತೆ, ಪೂರ್ವಭಾವಿ ಚಿಕಿತ್ಸೆ ಆಗುತ್ತೆ. ನೆಕ್ಸ್ಟು ನೂರ ಮೂವತ್ತು ಜೀವಸತ್ವ ಬಿ, ವಿಟಮಿನ್ ಬಿ ಆಗುತ್ತೆ. ನೂರ ಮೂವತ್ತೊಂದು ವೈರಸ್, ನೂರ ಮೂವತ್ತೆರಡು ಮೂರು ಪ್ಯಾಂಕ್ರಿಯಾಸ್, ನೂರ ಮೂವತ್ತ್ಮೂರು ಮಸ್ಕಿಟೋ ಬಾಡಿ, ಸಾರಿ, ನೂರ ಮೂವತ್ತ್ಮೂರು ಸೊಳ್ಳೆಯ ದೇಹ, ಸೊ ಪ್ಲಾಸ್ಮೋಡಿಯಂ ದ್ವಿಗುಣಗೊಳ್ಳುವ ಸ್ಥಳ. ಸೊ ನೂರ ಮೂವತ್ತ್ಮೂರಕ್ಕೆ ನಾಲ್ಕು ಆನ್ಸರ್ ಆಗುತ್ತೆ. ಸೊ ನೂರ ಮೂವತ್ತ್ನಾಲ್ಕು, ನೂರ ಮೂವತ್ತ್ನಾಲ್ಕಕ್ಕೆ ಮೂರು ಆನ್ಸರ್ ಆಗುತ್ತೆ. ಸೊ ನೂರ ಮೂವತ್ತೈದು ಮೂರು, ನೂರ ಮೂವತ್ತಾರು ಒಂದು, ನೂರ ಮೂವತ್ತೇಳು ಒಂದು, ನೂರ ಮೂವತ್ತೆಂಟು ಎರಡು, ನೂರ ಮೂವತ್ತೊಂಬತ್ನಾಲ್ಕು, ನೂರ ನಲವತ್ತೆರಡು ರೇಚಕ. ಸೊ ದ ಲಾಸ್ಟ್ ಈಸ್ ಕಂಪ್ಯೂಟರ್. ಸೊ ಕಂಪ್ಯೂಟರ್ಗೆ ನಾನು ನಿಮಗೆ ಲಾಸ್ಟ್ ರನ್ನೇ ವೀಡಿಯೋದಲ್ಲಿ ಹೇಳಿದ್ದೆ. ಸೊ ಸೆಕೆಂಡ್ ಕ್ವೆಶನಿಗೆ ಸಿ ಆರ್ ಸಿ ಪ್ಲಸ್ ಪ್ಲಸ್ ಆಗುತ್ತೆ ಅಂತ ಹೇಳಿ. ಸೊ ವಿತೌಟ್ ಸಿ ವಿ ಕಾಂಟ್ ರೈಟ್ ದ ಕಂಪ್ಯೂಟರ್ ಸಬ್ಜೆಕ್ಟ್. ಓಕೆ, ಸೊ ರೋಬೋಟಿಕ್ ತಂತ್ರಜ್ಞಾನ ಯಾವುದು, ನೂರ ನಲವತ್ತೊಂದಕ್ಕೆ ನಾಲ್ಕನೇದ್ದು, ನೂರ ನಲವತ್ತೊಂದಕ್ಕೆ ನಾಲ್ಕನೇದ್ದು ಆನ್ಸರ್ ಆಗುತ್ತೆ, ಐದನೇ ಪೀಳಿಗೆ. ನೆಕ್ಸ್ಟು ನೂರ ನಲವತ್ತೆರಡಕ್ಕೆ ಸಿ ಪ್ಲಸ್ ಪ್ಲಸ್ಸು, ನೂರ ನಲವತ್ತ್ಮೂರಕ್ಕೆ, ಸೊ ನೂರ ನಲವತ್ತ್ಮೂರಕ್ಕೆ ಕರೆಕ್ಟ್ ಆನ್ಸರು ಇಂಡಿಯನ್ ಸೂಪರ್ ಕಂಪ್ಯೂಟರ್ಸ್. ಓಕೆ, ನೂರ ನಲವತ್ತ್ನಾಲ್ಕಕ್ಕೆ ಕರೆಕ್ಟ್ ಆನ್ಸರ್ ಎಲೆಕ್ಟ್ರಾನಿಕ್ ಡಾಟಾ ಇಂಟರ್ಚೇಂಜ್. ನೂರ ನಲವತ್ತೈದಕ್ಕೆ ಹದಿನೈದು ಜಿ ಬಿ ಮ್ಯಾಕ್ಸಿಮಮ್ ಲಿಮಿಟ್ ಆಗುತ್ತೆ. ನೂರ ನಲವತ್ತಾರು ಫೋರ್ ಬಿಟ್ಸ್ ನಿವಲ್ ಅಂತ ಕರಿತೀವಿ ಅದನ್ನು. ನೆಕ್ಸ್ಟು ಒನ್ ಫಾರ್ಟಿ ಸೆವೆನ್ ಸ್ಕ್ಯಾನರ್ ಸೆಕೆಂಡ್ ಆಪ್ಷನ್, ಒನ್ ಫಾರ್ಟಿ ಏಯ್ಟ್ ಲಿನಕ್ಸ್, ಒನ್ ಫಾರ್ಟಿ ನೈನ್ ಟೂ ಆ್ಯಂಡ್ ಒನ್ ಫಿಫ್ಟಿ ಫೋರ್ ಆಗುತ್ತೆ. ಓಕೆ, ಸೊ ಇಲ್ಲಿ ಕೂಡ ಯಾವುದೇ ಥರದಂತಹ ಅಬ್ಜೆಕ್ಷನ್ ಆಗೋ ಚಾನ್ಸಸ್ ಇಲ್ಲ. ಸೊ ಓನ್ಲಿ ಟೂ ಅಬ್ಜೆಕ್ಷನ್ಸ್ ಹಾಕೋಕ್ಕೆ ಚಾನ್ಸ್ ಇದೆ. ಸೊ ಅದು ನನ್ನ ಪ್ರಕಾರ ಅಷ್ಟೇ. ಸೊ ದಟ್ ಮೇ ಬಿ ರಾಂಗ್ ಆಗಿರ್ಬೋದು. ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಯಾವುದು ಕರೆಕ್ಟು ಯಾವುದು ರಾಂಗ್ ಅಂತ. ಓಕೆ, ಸೊ ಮತ್ತೆ ಒಂದು ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.